ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಕಫಕ್ಕೆ ಮನೆಯಲ್ಲೇ ಮದ್ದನ್ನು ಹೇಗೆ ಮಾಡ್ಕೊಳ್ಳೋದು, ಹೋಮ್ ರೆಮಿಡಿನ ಅಂತ ತೋರಿಸ್ಕೊಡ್ತಿದ್ದೀನಿ. ಇದು ಚಿಕ್ಕ ಮಕ್ಕಳಿಗೆಲ್ಲ ತುಂಬಾ ಯೂಸ್ಫುಲ್ ಆಗುತ್ತೆ. ಈಗ ಅಲರ್ಜಿ, ಡಸ್ಟ್ ಅಲರ್ಜಿ, ಇಲ್ಲ ಅಂದರೆ ವೆದರ್ ಚೇಂಜ್ ಆಗೋದ್ರಿಂದ ಅಲರ್ಜಿ, ಇದಕ್ಕೆ ಬೆಸ್ಟ್ ಮನೆ ಮದ್ದು ಅಂತಲೇ ಹೇಳ್ಬೋದು. ಇದಕ್ಕೆ ಬೇಕಾಗಿರೋದು ಒಂದು ವಿಳೆದೆಲೆ. ಇದು ನಾನು ಮಾಡ್ತಿರೋದು ನನ್ನ ಮಗನಿಗೋಸ್ಕರ. ಅವನಿಗೆ ಇವಾಗ ಇನ್ನೊಂದು 2 ಮಂತ್ಸ್ ಹೋದರೆ 4 ಇಯರ್ಸ್ ಕಂಪ್ಲೀಟ್ ಆಗುತ್ತೆ. ಅದಕ್ಕೆ ನಾನು ಒಂದು ಪೂರ್ತಿ ವಿಳೆದೆಲೆನ ತೊಗೊಂಡಿದ್ದೀನಿ. 3 ದೊಡ್ಡ ಪತ್ರೆ ಸಣ್ಣ ಸಣ್ಣ ಎಲೆ ಆಗಿರೋದ್ರಿಂದ 3 ತೊಗೊಂಡಿದ್ದೀನಿ. 3 ಎಸ್ಲು ಬೆಳ್ಳುಳ್ಳಿ, 5 ರಿಂದ 6 ತುಳಸಿ ಎಲೆ, 2 ಕರಿಮೆಣಸಿನ ಕಾಳು ಮತ್ತು 1 ಕಲ್ಲು ಉಪ್ಪು, ಇಷ್ಟನ್ನು ಹಾಕ್ಕೊಂಡು ಫೋಲ್ಡ್ ಮಾಡ್ಕೊತಿದ್ದೀನಿ. ಇದು ನೀವು 7 ತಿಂಗಳು ಮಕ್ಕಳಿಂದನೂ ಸಹ ಕೊಡ್ಬೋದು ಈ ರೀತಿ ಮಾಡಿಬಿಟ್ಟು. ಆದರೆ ಕ್ವಾಂಟಿಟಿ ಕಡಿಮೆ ಮಾಡ್ಕೋಬೇಕು. 7 ತಿಂಗಳು ಮಕ್ಳಿಗೆ ನೀವೇನಾದರೂ ಕೊಡ್ತಿದ್ದೀರಾ ಅಂದರೆ ಕಾಲು ಭಾಗದಷ್ಟು ವಿಳೆದೆಲೆ, ಅರ್ಧ ದೊಡ್ಡ ಪತ್ರೆ, ಒಂದು ಅರ್ಧ ಬೆಳ್ಳುಳ್ಳಿ, ಅರ್ಧ ಕಾಳು ಮೆಣಸು, 1 ಚಿಟಿಕೆ ಉಪ್ಪು, ಬೇಕಾದರೆ ಉಪ್ಪು ಹಾಕ್ಬೋದು. ಉಪ್ಪು ಹಾಕೋದ್ರಿಂದ ಖಾರ ಏನಾದರೂ ಇತ್ತು ಅಂದರೆ ಸ್ವಲ್ಪ ಕಡಿಮೆ ಮಾಡುತ್ತೆ ಅಂದ್ಬಿಟ್ಟು ಇಷ್ಟನ್ನು ಫೋಲ್ಡ್ ಮಾಡಿಕೊಂಡು ಬಿಸಿ ತವದ ಮೇಲೆ ಇಟ್ಟು ಸಿಮ್ಮಲ್ಲಿ 1-2 ನಿಮಿಷ ಕಲರ್ ಚೇಂಜ್ ಆಗೋವರೆಗೂ ಬಿಸಿ ಮಾಡ್ಕೋಬೇಕು. ಇದರಲ್ಲಿ ಹಾಕಿರೋದೆಲ್ಲ ಕೆಮ್ಮಿಗೆ ತುಂಬಾ ಒಳ್ಳೆಯದು. ಇವಾಗ ವೆದರು ಚೇಂಜ್ ಆಗ್ತಿರೋದ್ರಿಂದ ಮಕ್ಳಿಗೆ ಬೇಗ ಸೀಸನಲ್ ಅಲರ್ಜೀಸ್ ಆಗ್ತಿದೆ, ಅದನ್ನು ತಡೆಗಟ್ಟುತ್ತೆ. ಯೂಸ್ ಮಾಡಿರೋದೆಲ್ಲ ಕೆಮ್ಮಿಗೆ ತುಂಬಾ ಒಳ್ಳೆಯದು. 2 ಕಡೆನೂ ಬಿಸಿ ಮಾಡಿಕೊಂಡು ಅದು ಕಲರ್ ಚೇಂಜ್ ಆದಮೇಲೆ ಒಂದು ಕುಟಾಣಿಲೆ ಹಾಕ್ಬಿಟ್ಟು ಚೆನ್ನಾಗಿ ಕುಟ್ಕೋಬೇಕು. ಅದನ್ನು ಇದರಲ್ಲಿ ಯೂಸ್ ಮಾಡಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಕೆಮ್ಮಿಗೆ ತುಂಬಾ ಒಳ್ಳೆಯದು. ಇದು ಥ್ರೋಟ್ ಇನ್ಫೆಕ್ಷನ್ಗೆ ಮತ್ತು ಡಸ್ಟ್ ಅಲರ್ಜಿಗೆ ಮತ್ತು ಸೀಸ್ನಲ್ ಅಲರ್ಜೀಸ್ಗೆ, ವೆದರ್ ಅಲರ್ಜೀಸ್ಗೆ, ಕಫಕ್ಕೆ ಎಲ್ಲ ತುಂಬಾ ಒಳ್ಳೆಯದು. ಇದು ದೊಡ್ಡವರು ಸಹ ತಗೋಬೋದು. ಚೆನ್ನಾಗಿ ಕುಟಾಣಿಲಿ ಹಾಕ್ಕೊಂಡು ಚೆನ್ನಾಗಿ ಕುಟ್ಕೋಬೇಕು. ಅದನ್ನು ಚೆನ್ನಾಗಿ ಕುಟ್ಕೊಂಡ್ಮೇಲೆ 1 ಸ್ಪೂನ್ಗೆ ಅದು ಕುಟ್ಕೊಂಡಿರೋದು ರಸ ಬಂದಿರುತ್ತಲ್ಲ ಅದನ್ನು ಕಲೆಕ್ಟ್ ಮಾಡಿಕೊಂಡು 1 ಸ್ಪೂನ್ ಡೈಲಿ ಕೊಡ್ತು ಅಂದರೆ ಬೆಳಗ್ಗೆ ಸಾಯಂಕಾಲ, 3 ಡೇಸ್ ಕೊಡ್ತು ಅಂದರೆ 3 ದಿನ ಕೊಡ್ತು ಅಂದರೆ ಕೆಮ್ಮು ಬೇಗನೆ ಕಡಿಮೆ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.